ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಡೇಟ್ ಬಾರ್ ಮೆಡಿಸಿನ್ಸ್ ಪತ್ತೆಯಾಗಿದೆ ನೋಡಿ ಡೇಟ್ ಬಾರ್ ಮೆಡಿಸಿನ್ಸ್ ಈಸ್ ಈಕ್ವಲ್ ಟು ಪಾಯಿಸನ್ ಅಂತೀವಿ ಅಂತ ಒಂದು ಪಾಯಿಸನ್ ಇರುವಂತ ಮೆಡಿಸಿನ್ಸ್ ಇಲ್ಲಿ ಪತ್ತೆಯಾಗಿದೆ ಅದು ಕೂಡ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸರ್ಕಾರಿ ಆಸ್ಪತ್ರೆಯಲ್ಲಿ ಪತ್ತೆಯಾಗಿರುವಂತ ಮೆಡಿಸಿನ್ಸ್ ಇದು ಡೇಟ್ ಬಾರ್ ಆಗಿದೆ ಡೇಟ್ ಬಾರ್ ಆದಂತ ಮೆಡಿಸಿನ್ಸ್ ಅನ್ನು ಇಟ್ಕೊಂಡು ಏನು ಮಾಡ್ತಿದ್ದಾರೋ ಗೊತ್ತಿಲ್ಲ ಏಕೆಂದರೆ ಕಳೆದ 5 ವರ್ಷದ ಹಿಂದಿನ ಔಷಧಿಯ ದಾಸ್ತಾನು ಪತ್ತೆಯಾಗಿದೆ 5 ವರ್ಷದ ಹಿಂದಿಂದು ಅಂತಂದ್ರೆ ಇವರು ಮೆಡಿಸಿನ್ಸ್ ಕರೆಕ್ಟಾಗಿ ಕೊಟ್ಟೇ ಇಲ್ಲ ಸಪ್ಲೈನೇ ಮಾಡಿಲ್ಲ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ನವಲಹಳ್ಳಿಯಲ್ಲಿ ನಡೆದಿರೋ ಘಟನೆ ಇದು ಸಾರ್ವಜನಿಕರಿಗೆ ಔಷಧಿ ವಿತರಿಸದೇನೆ ದಾಸ್ತಾನು ಮಾಡ್ಕೊಂಡು ಇಟ್ಕೊಂಡಿದ್ದಾರೆ ಇವರು ಆರೋಗ್ಯ ಕೇಂದ್ರದ ಸಂರಕ್ಷಣಾ ಅಧಿಕಾರಿ ಕರ್ತವ್ಯ ಲೋಪ ಎಸಗಿದ್ದಾರೆ ಸುವರ್ಣ ಹಿರೇಮಠ ಆರೋಗ್ಯ ಕೇಂದ್ರದ ಸಂರಕ್ಷಣಾ ಅಧಿಕಾರಿ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಔಷಧಿಗಳನ್ನು ಜನರಿಗೆ ವಿತರಿಸದೆ ಸುಳ್ಳು ಪಟ್ಟಿ ಸಲ್ಲಿಸೋ ಮೂಲಕ ಕರ್ತವ್ಯ ಲೋಪ ಎಸಗಿದ್ದಾರೆ ಸದ್ಯ ವರ್ಗಾವಣೆ ಆಗೋಗಿದ್ದಾರೆ ಸುವರ್ಣ ಹಿರೇಮಠ ಅಲ್ಲಿ ಇಲ್ಲವೇ ಇಲ್ಲ ಸುವರ್ಣ ಹಿರೇಮಠ ಏನು ಮಾಡಿದ್ರೋ ಗೊತ್ತಿಲ್ಲ ಎಷ್ಟು ಜನಕ್ಕೆ ಔಷಧಿಗಳನ್ನು ಕೊಟ್ಟರೋ ಗೊತ್ತಿಲ್ಲ ಬಟ್ ಪಟ್ಟಿ ಅಂತ ಕೊಡ್ತಾರೆ ನಿಮ್ಮೆಲ್ಲರಿಗೂ ಗೊತ್ತಿದೆಯೋ ಇಲ್ಲವೋ ಗೊತ್ತಿಲ್ಲ ಸಾಮಾನ್ಯವಾಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ದಾಸ್ತಾನು ಮೆಡಿಸಿನ್ಸ್ ಎಷ್ಟಿದೆ ಯಾವ ಯಾವ ಮೆಡಿಸಿನ್ಸ್ ಎಷ್ಟಿದೆ ಬ್ಯಾಲೆನ್ಸ್ ಎಷ್ಟಿದೆ ಎಷ್ಟು ಖಾಲಿ ಆಗಿದೆ ಎಷ್ಟು ಕೊಟ್ಟಿದೀವಿ ರೋಗಿಗಳಿಗೆ ಅಂತ ಹೇಳಿ ಒಂದು ಲಿಸ್ಟ್ ಮಾಡ್ತಾರೆ ಪ್ರತಿ ತಿಂಗಳು ಪ್ರತಿ ವರ್ಷ ಅದೆಲ್ಲವೂ ಕೂಡ ರಿವೈಸ್ ಆಗುತ್ತೆ ಹೆಚ್ಚು ಹೆಚ್ಚು ಮೆಡಿಸಿನ್ಸ್ ಇದ್ದರೆ ವಾಪಸ್ ಕಳಿಸಬೇಕಾಗುತ್ತೆ ಆದರೆ ಇವರು ನಾವೆಲ್ಲ ಕೊಟ್ಬಿಟ್ಟಿದೀವಿ ರೋಗಿಗಳಿಗೆ ಅಂತ ಕೊಟ್ಟಿದ್ದಾರೆ ದಾಸ್ತಾನು ಇರೋದು ಗೊತ್ತೇ ಇಲ್ಲ ಇಲ್ಲೋದ್ರೆ ನೋಡಿದ್ರೆ ಎಲ್ಲ ಎಕ್ಸ್ಪೈರಿ ಆಗಿರುವಂತ ಮೆಡಿಸಿನ್ಸ್ ಇಟ್ಕೊಂಡಿದ್ದಾರೆ ಇದೇನು ಕಿಟ್ಕೊಂಡಿದಾರೋ ಯಾರು ಇಟ್ಕೊಂಡಿದಾರೋ ನಾವು ಹೇಳ್ತೀವಿ ಇಂಥ ಮೆಡಿಸಿನ್ಸ್ ಅಪ್ಪಿ ತಪ್ಪಿನೂ ಕೂಡ ಎಕ್ಸ್ಪೈರಿ ಆಗಿರುವಂತ ಮೆಡಿಸಿನ್ಸ್ ಉಪಯೋಗಿಸಬೇಡಿ ಅಂತ ಅಂತಾದ್ರಲ್ಲಿ ಜಿಲ್ಲಾ ಆಸ್ಪತ್ರೆಯಲ್ಲೇನೇ ದ ಎಕ್ಸ್ಪೈರಿ ಆಗಿರೋ ಮೆಡಿಸಿನ್ಸ್ ಇಟ್ಕೊಂಡಿದ್ದಾರೆ ಅಂತಂದ್ರೆ ಇದನ್ನೇನಾದರೂ ಅಪ್ಪಿ ತಪ್ಪಿ ರೋಗಿಗಳಿಗೆ ಕೊಟ್ಟರೆ ಏನು ಗತಿ ಅವ್ರ ಜೀವದ ಕಥೆ ಏನು ಇದ್ಯಾವುದು ಕೂಡ ಇವರಿಗೆ ಜವಾಬ್ದಾರಿಯುತವಾಗಿ ನಡ್ಕೊಳ್ಬೇಕು ಅಂತಾನೆ ಅನ್ನಿಸ್ತಾ ಇಲ್ಲ ಅಂತ ಅನ್ಸುತ್ತೆ ಈಗ ನೋಡಿದ್ರೆ ಆ ಒಂದು ಅಧಿಕಾರಿ ಏನಿದ್ಲು ಆ ಅಧಿಕಾರಿ ಇಲ್ಲವೇ ಇಲ್ಲ ಈಗ ಆ ಅಧಿಕಾರಿ ಆಲ್ರೆಡಿ ವರ್ಗಾವಣೆಯಾಗಿ ಬೇರೆ ಕಡೆ ಹೋಗಿದ್ದಾರೆ ಸುವರ್ಣ ಹಿರೇಮಠ ಅಂತೇಳಿ 18 ವರ್ಷಗಳಿಂದ ಸುವರ್ಣ ಎಸ್ ಹಿರೇಮಠ ಅವರು ನವಳ್ಳಿ ಗ್ರಾಮ ಸಂರಕ್ಷಣಕ್ಕೆ ಆಯ್ಕೆಯಾಗಿದೆ ಇದು ಸೇವಿಸಿ ಬಂದರು ಆದರೆ ಇಲ್ಲಿವರೆಗೂ ಪೂರ್ಣ ಪ್ರಮಾಣದ ಯಾರಿಗೂ ಸಾರ್ವಜನಿಕರಿಗೆ ಸರ್ವಿಸ್ ಕೊಡಲಾರ್ದೇ ಪ್ರತಿ ಸಿಕ್ಕಾಪಟ್ಟೆ ಔಷಧಿಗಳನ್ನು ಸ್ಟಾಕ್ ಮಾಡಿದ್ರು ಆದರೆ ಮೇಲಾಧಿಕಾರ ಗಮನ ತಂದರೂ ಕೂಡ ಇಲ್ಲಿವರೆಗೂ ಸತತ ಮೂರಿಂದ 4 ತಿಂಗಳಾಯಿತು ಡಿ ಎಚ್ ಓ ಮತ್ತು ಟಿ ಎಚ್ ಓ ಮತ್ತು ಸಂಬಂಧಪಟ್ಟ ಇಲಾಖೆ ಎಲ್ಲರಿಗೂ ಸಂಬಂಧಪಟ್ಟ ತಗೊಂಬಂದರೂ ಕೂಡ ಯಾರು ಅದನ್ನು ಕಿವಿ ಹಾಕೇಳಾರ್ದೆ ಹೂವಾಪೋದು ಉತ್ತರವನ್ನು ಕೊಟ್ಕೊಂತ ಹೊಂಟ್ರೆ ಹಿಂಗೆ ದಯವಿಟ್ಟು ಬಂದು ನೋಳಿಗೆ ಬಂದು ಅವೆಲ್ಲ ನೋಡಬೇಕಾಗಿ ಔಷಧಿಗಳನ್ನು ಎಕ್ಸ್ಪೈರ್ ಆಗ್ಯಾವ ಅದನ್ನು ನಾವೆಲ್ಲ ಸಾರ್ವಜನಿಕ ನೋಡಿದ್ದೀವಿ ತಾವು ಕೂಡ ಅಧಿಕಾರಿ ಬಂದು ನೋಡಿ ಅವ್ರನ್ನ ಕೂಡಲೇ ಅಮಾನತು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿ 18 ವರ್ಷಗಳಿಂದ ಸುವರ್ಣ ಎಸ್ ಹಿರೇಮಠ ಅವರು ನವಳ್ಳಿ ಗ್ರಾಮ ಸಂರಕ್ಷಣೆಗೆ ಆಯ್ಕೆಯಾಗಿದೆ ಇದು ಸೇವಿಸಿ ಬಂದರು ಆದರೆ ಇಲ್ಲಿವರೆಗೂ ಪೂರ್ಣ ಪ್ರಮಾಣದ ಯಾರಿಗೂ ಸಾರ್ವಜನಿಕರಿಗೆ ಸರ್ವಿಸ್ ಕೊಡಲಾರ್ದೇ ಪ್ರತಿ ಸಿಕ್ಕಾಪಟ್ಟೆ ಔಷಧಿಗಳನ್ನು ಸ್ಟಾಕ್ ಮಾಡಿದೆ ಆದರೆ ಮೇಲಾಧಿಕಾರ ಗಮನ ತಂದರೂ ಕೂಡ ಇಲ್ಲಿವರೆಗೂ ಸತತ ಮೂರಿಂದ 4 ತಿಂಗಳಾಯಿತು ಡಿ ಎಚ್ ಓ ಮತ್ತು ಟಿ ಎಚ್ ಓ ಮತ್ತು ಸಂಬಂಧಪಟ್ಟ ಇಲಾಖೆ ಎಲ್ಲರಿಗೂ ಸಂಬಂಧಪಟ್ಟ ತಗೊಂಬಂದರೂ ಕೂಡ ಯಾರು ಅದನ್ನು ಕಿವಿ ಹಾಕೇಳಾರ್ದೆ ಹೂವಾಪೋದು ಉತ್ತರವನ್ನು ಕೊಟ್ಕೊಂತ ಹೊಂಟ್ರೆ ಹಿಂಗೆ ದಯವಿಟ್ಟು ಬಂದು ನೋಳಿಗೆ ಬಂದು ಅವೆಲ್ಲ ನೋಡಬೇಕಾಗಿ ಔಷಧಿಗಳನ್ನು ಎಕ್ಸ್ಪೈರ್ ಆಗ್ಯಾವ ಅದನ್ನು ನಾವೆಲ್ಲ ಸಾರ್ವಜನಿಕ ನೋಡಿದ್ದೀವಿ ತಾವು ಕೂಡ ಅಧಿಕಾರಿ ಬಂದು ನೋಡಿ ಅವ್ರನ್ನ ಕೂಡಲೇ ಅಮಾನತು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತೀವಿ ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ನಾಗರಾಜ್ ಏನು ಮಾಡ್ತಿದ್ರು ಇವರೆಲ್ಲ ಇಷ್ಟೊಂದು ಮೆಡಿಸಿನ್ಸ್ ಇಟ್ಕೊಂಡು ಸಾಮಾನ್ಯವಾಗಿ ರೋಗಿಗಳು ಆಸ್ಪತ್ರೆಗಳಿಗೆ ಸರ್ಕಾರಿ ಆಸ್ಪತ್ರೆಗಳಿಗೆ ಹೋದಾಗ ಮೆಡಿಸಿನ್ಸ್ ಇಲ್ಲ ಅಂತೇಳಿ ಹೊರಗಡೆ ಬರ್ಕೊಡ್ತಾರೆ ಅಲ್ಲಿ ತಗೊಳ್ಳಿ ಇಲ್ಲಿ ತಗೊಳ್ಳಿ ಅಂತ ಹೇಳ್ತಾರೆ ಇಷ್ಟು ಮೆಡಿಸಿನ್ಸ್ ಇಟ್ಕೊಂಡಿದ್ದಾರೆ ಅದು ಕೂಡ ದಾಸ್ತಾನಲ್ಲಿ ತೋರಿಸ್ಬೇಕಾಗಿತ್ತು ತೋರಿಸಿಲ್ಲ 5 ವರ್ಷ ಆಗಿದೆ ಎಕ್ಸ್ಪೈರಿ ಆಗಿ ಎಷ್ಟೋ ಮೆಡಿಸಿನ್ಸು ಸೊ ಏನು ಕ್ರಮ ತೆಗೆದುಕೊಳ್ತಾರೆ ಈಗ ಕ್ರಮ ತಗೊಳ್ಳೋಕೆ ಆ ಅಧಿಕಾರಿ ಬೇರೆ ಕಡೆ ಬೇರೆ ವರ್ಗಾವಣೆ ಆಗಿದ್ದಾರೆ ವಾಟ್ ನೆಕ್ಸ್ಟ್ ಅಂತ ಶಿಲ್ಪ ಖಂಡಿತವಲ್ಲ ಕೂಡ ಸರ್ಕಾರ ಏನಂತಂದ್ರೆ ಗ್ರಾಮಾಂತರ ಪ್ರದೇಶದ ಜನರಿಗೆ ಅನುಕೂಲವಾಗ್ಲಿ ಎನ್ನುವ ಅಷ್ಟೇ ಇಟ್ಕೊಂಡು ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನ ಅಲ್ಲಿ ನಿರ್ಮಾಣ ಮಾಡಿ ಪ್ರಾಥಮಿಕ ಗ್ರಾಮಾಂತರ ಪ್ರದೇಶದ ಜನರಿಗೆ ಆರೋಗ್ಯ ದೃಷ್ಟಿಟ್ಕೊಂಡು ಔಷಧಿ ಪೂರೈಕೆಯಿರುವುದು ಮತ್ತು ಆರೋಗ್ಯ ತಪಾಸಣೆ ಕೆಲಸಗಳನ್ನ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಮಾಡ್ತಾರೆ ಅಂತ ಹೇಳ್ಬೋದು ಆದ್ರೆ ಇದೀಗ ಏನಂದ್ರೆ ಏನಂದ್ರೆ ನಗರ ಪ್ರದೇಶಕ್ಕೆ ಗ್ರಾಮಾಂತರ ಪ್ರದೇಶದ ಜನರು ಹೋಗಲ್ಲ ಅನ್ನೋ ಕಾರಣಕ್ಕೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಲ್ಲಿ ಅಲ್ಲಿ ಒಬ್ಬರು ಏನಂದ್ರೆ ಒಂದು ಔಷಧಿ ವಿತರಣೆ ಮಾಡಲು ಈ ರೀತಿ ಸಿಬ್ಬಂದಿಯನ್ನು ನೇಮಕ ಮಾಡಿರ್ತಾರೆ ಆದ್ರೆ ಕೊಪ್ಪಳ ಜಿಲ್ಲೆಯ ಕೃಷಿ ತಾಲೂಕಿನ ನಮ್ಮೂರಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರದಲ್ಲಿ ಇದೀಗ ಏನಂದ್ರೆ ಸುವರ್ಣ ಹಿರೇಮಠ ಎನ್ನುವ ಒಂದು ಏನು ಸಿಬ್ಬಂದಿ ಇದ್ದಾರೆ ಸುಮಾರು ವರ್ಷಗಳಿಂದ ಅಲ್ಲಿ ಪೂರೈಕೆ ಆಗಿರುವಂತಹ ಔಷಧಿ ಮತ್ತು ಏನ್ ಬೇರೆ ಬೇರೆ ಅಂದ್ರೆ
ಔಷಧಿ ಇರಬಹುದು ಮತ್ತು ಅದರೊಂದಿಗೆ ಚಿಕಿತ್ಸೆ ಸಂಬಂಧಪಟ್ಟಂತ ಎಲ್ಲಾ ಮೆಡಿಸಿನ್ ಗಳನ್ನ ಹಾಗೆ ಇಟ್ಟುಕೊಂಡು ಸುಳ್ಳು ಲೆಕ್ಕಪತ್ರವನ್ನ ಅಲ್ಲಿ ಆರೋಗ್ಯ ಇಲಾಖೆ ನೀಡಿರುವಂತದ್ದು. ಅದೇ ರೀತಿಯಾಗಿ ನಾವು ಸ್ವತಃ ಈ ಬಗ್ಗೆ ಆರೋಪ ಬಂದ ಹಿನ್ನೆಲೆಯಲ್ಲಿ ಅಲ್ಲಿನ ಆಡಳಿತಾಧಿಕಾರಿ ಕೇಂದ್ರದ ಆಡಳಿತಾಧಿಕಾರಿ ಅಂತ ವಿನಯ್ ಕುಮಾರ್ ಅವರು ಮತ್ತು ತಂಡ ಪರಿಶೀಲಿಸಿದಾಗ ಅವರು ಕೂಡ ದಂಗಾದಂತೆ. ಯಾಕಂದ್ರೆ ಅಲ್ಲಿ ರಾಶಿ ಗಟ್ಟಲೆ ಇರುತ್ತೆ ಔಷಧಗಳು ಮತ್ತು ಅದೇ ರೀತಿಯಾಗಿ ಚಿಕಿತ್ಸೆ ನೀಡುವಂತ ಒಂದು ಸಾಮಗ್ರಿಗಳನ್ನು ಕಂಡು ಒಂದು ದಂಗಾದಂತೆ ಹೋದ್ರು. ಅದನ್ನ ಪರಿಶೀಲಿಸಿದಾಗ ಸಂಪೂರ್ಣವಾಗಿ ಡೇಟ್ ಬಾರ್ ಆಗಿರುತ್ತೆ. ಅಂದ್ರೆ ಸರಿಸುಮಾರು 2016-17ರಲ್ಲಿ ವಿತರಣೆ ಆಗಿರುವಂತಹ ಔಷಧಿಗಳು ಗುಂಪು ಗುಂಪಾಗಿ ಇಟ್ಕೊಂಡು ಅದೇ ಅಂದ್ರೆ ಜನರಿಗೆ ಅಂದ್ರೆ ಯಾವ ರೀತಿಯಿಂದ ಔಷಧಿ ನೀಡದೆ ಈ ರೀತಿ ಒಂದು ಈ ರೀತಿ ಸಾಮಗ್ರಿಗಳನ್ನ ಸ್ಟಾಪ್ ಮಾಡಿರುವಂತದ್ದು. ಇದನ್ನ ನೋಡಿ ಕೂಡ ಅಲ್ಲಿ ಆರೋಗ್ಯ ಅಧಿಕಾರಿಗಳು ದಂಗಾದ್ರು. ತಕ್ಷಣ ಅಲ್ಲಿಂದ ಸಲಹೆ ಹೇಳುವ ಪ್ರಕಾರ ಇಲ್ಲಿ ಯಾರೇ ಬಂದ್ರು ಕೂಡ ಚಿಕಿತ್ಸೆ ಪಡೆಯಲು ಯಾರೇ ಬಂದ್ರು ಕೂಡ ಔಷಧಿ ಇರ್ತದಿಲ್ಲ. ನೀವು ಸಿಟಿಗೆ ಹೋಗಿ ಅಂತ ಹೇಳಿ ಇಲ್ಲ ಸುವರ್ಣ ಏನವರು ಏನ್ ಸಿಬ್ಬಂದಿ ಇದ್ದಾರೆ ಅವ್ರು ಕಳಿಸಿ ಮಾಡ್ತಾ ಇದ್ರು ಮತ್ತು ಔಷಧಿಯನ್ನು ಈ ರೀತಿ ಸ್ಟಾಕ್ ಇಟ್ಟು ಸರ್ಕಾರಕ್ಕೆ ಲಾಸ್ ಮಾಡಿದ್ರೆ ತಕ್ಷಣ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕಂತ ಹೇಳಿ ಆಗ್ರಹ ಮಾಡಿದ್ದು. ಈಗಾಗಲೇ ಆಡಳಿತ ಕೇಂದ್ರದ ಆಡಳಿತಾಧಿಕಾರಿ ವಿನಯ್ ಕುಮಾರ್ ಅವರು ಸ್ಪಷ್ಟನೆ ನೀಡಿದ್ದಾರೆ, ನಾವು ಇಲ್ಲ ವರ್ಗಾವಣೆ ಆದ್ರೆ ಕೂಡ ಅವ್ರ ಮೇಲೆ ಅಮಾನತುಗೊಳಿಸಲು ಏನ ಮೇಲಿನ ಆರೋಗ್ಯ ಅಧಿಕಾರಿ ಡಿಎಚ್ ಅವರಿಗೆ ಪತ್ರ ಬರೀತೀವಿ ಅಂತ ಹೇಳಿ ಮಾಹಿತಿ ನೀಡಿದ್ರೆ. ಒಟ್ಟಾರೆ ಏನಂದ್ರೆ ಈ ಅಲ್ಲಿನ ಸಿಬ್ಬಂದಿ ಸುವರ್ಣ ಹಿರಮಠ ಅವರು ಒಂದ ಮಾಡಿದ ಎಡವಟ್ಟಿನಿಂದಾಗಿ ಸಂಪೂರ್ಣವಾಗಿ ಅಲ್ಲಿನ ಜನರು ಪರದಾಟ ನಡೆಸಿದ್ದಾರೆ. ಅದೇ ರೀತಿಗೆ ಲಕ್ಷಾಂತರ ರೂಪಾಯಿ ಏನಂದ್ರೆ ಔಷಧ ಕೂಡ ಮಣ್ಣು ಪಾಲಾಗಿರುತ್ತೆ. ಹೌದು ಶಿಲ್ಪ. ಓಕೆ, ಧನ್ಯವಾದ ನಾಗರಾಜ್ ಡೀಟೇಲ್ಸ್ಗಾಗಿ. ನೋಡಿ, ಇವ್ರಿಗೆ ಯಾರು ಹೇಳೋರು ಕೇಳೋರು ಇಲ್ವಾ ಅಂತ ಅನ್ಸುತ್ತೆ. ಅಟ್ ಲೀಸ್ಟ್ ಕರ್ತವ್ಯ ಲೋಪ ಅಂತ ಈಗ ಗೊತ್ತಾಗಿದೆ. ಇನ್ ಮುಂದಾದ್ರೂ ಇವ್ರ ಮೇಲೆ ಏನಾದ್ರು ಕ್ರಮ ತೆಗೆದುಕೊಳ್ತಾರಾ? ತೆಗೆದುಕೊಂಡ್ರು ಯಾವ ರೀತಿಯಾಗಿ ತೆಗೆದುಕೊಳ್ತಾರೆ? ಸೊ ಈ ಇದೇ ತರ ಇನ್ನು ಅದೆಷ್ಟು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಡೇಟ್ ಬಾರ್ ಆಗಿರುವಂತಹ ಮೆಡಿಸನ್ಸ್ ಇಟ್ಕೊಂಡಿದಾರೋ ಗೊತ್ತಿಲ್ಲ. ಸೊ ಈ ಕುರಿತಾಗಿ ಶೀಘ್ರದಲ್ಲೇ ಪತ್ತೆ ಹಚ್ಚಬೇಕು, ತೆಗೆದುಕೊಳ್ಬೇಕು ಮಾಹಿತಿಯನ್ನ. ಅಪ್ಪಿತಪ್ಪಿ ಏನಾದರೂ ಯಾವ್ದಾದ್ರು ರೋಗಿಗಳಿಗೆ ಕೊಟ್ರೆ ಏನ್ ಗತಿ ಅನ್ನುವಂತಹ ಒಂದು ಪ್ರಶ್ನೆ, ಸಾರ್ವಜನಿಕರಿಗೆ ಕೊಟ್ರೆ ಏನ್ ಪ್ರಶ್ನೆ ಅಂತ. ಸೊ ಹಾಗಾಗಿ ಆ ಕುರಿತಾದಂತಹ ಡೀಟೇಲ್ಡ್ ಇನ್ವೆಸ್ಟಿಗೇಷನ್ಗೂ ಕೂಡ ಈ ಕುರಿತಾಗಿ ಸರ್ಕಾರ ಸೂಚನೆಯನ್ನ, ಆರೋಗ್ಯ ಇಲಾಖೆ ಸೂಚನೆಯನ್ನ ಕೊಡ್ಬೇಕಾಗುತ್ತೆ. ಇಲ್ಲ ಅಂತಂದ್ರೆ ಇದೇ ರೀತಿಯಾಗಿ ಡೇಟ್ ಬಾರ್ ಆಗಿರುವಂತಹ ಮೆಡಿಸನ್ಸ್ ಇಟ್ಕೊಳ್ತಾರೆ, ಜನರಿಗೆ ಕೊಡ್ತಾರೆ, ಜನರ ಜೀವ ತೆಗಿಯೋಕ್ಕೂ ಹೆಸಲ್ಲ ಅಂತ ಅನ್ಸುತ್ತೆ. ಸೊ ಆ ರೀತಿಯಾದಂತಹ ನಡೆ ನಿಜಕ್ಕೂ ಅಕ್ಷಮ್ಯ ಅಪರಾಧ ಆಗತ್ತೆ. ಹಾಗಾಗಿ ಈ ಕೂಡಲೇ ಎಚ್ಚೆತ್ಕೊಂಡು ಅಧಿಕಾರಿಗಳು ಕೂಡ ಈ ಕಡೆ ಗಮನ ವಹಿಸಬೇಕಾಗತ್ತೆ. ಪ್ರತಿಕ್ಷಣದ ಸುದ್ದಿಗಾಗಿ ಜೀ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ. ಲೈವ್ ಟಿವಿ, ಲೇಟೆಸ್ಟ್ ಅಪ್ಡೇಟ್ಸ್, ಎಂಟರ್ಟೈನ್ಮೆಂಟ್, ಲೈಫ್ ಸ್ಟೈಲ್, ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ.